ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಧರಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಧೃತರಾಷ್ಟ್ರ ಪ್ರಿಯಪುತ್ರರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮರು ಇದುವರೆಗೂ ಹೇಳಿದ್ದನ್ನು ಎಲ್ಲರೂ ಕೇಳಿದ್ರಲ್ವೇ? ಎಲ್ಲರೂ ಅದರಂತೆ ನಡೆದುಕೊಳ್ಳುವೆನು ನನ್ನ ಭಾವನೆ. ಓತ್ಸಾ ದುರ್ಯೋಧನ, ಹೇಳುವೆನು ಕೇಳು. ಏತಕ್ಕೆ ಅನುಜರು ಬಿಡುವಂತ ಏತಕ್ಕೆ ಅನುಜರು ಬಿಡುವಂತ ಏತಕ್ಕೆ ಅನುಜರು ಬಿಡುವಂತ ಸಲ್ಲದು ವೈರ ಸಾಧಿಸದಿರು ಛಲ ಸಲ್ಲದು ವೈರ ಸಾಧಿಸದಿರು ಛಲ ಸಲ್ಲದು ವೈರ ಸಾಧಿಸದಿರು ಛಲ ಸಲ್ಲದು ವೈರ ಸಾಧಿಸದಿರು ಛಲ ಸ್ಥಿರವಲ್ಲ ವೈಭವ ಅಸ್ಥಿರ ವಿರಾಜ ಸ್ಥಿರವಲ್ಲ ವೈಭವ ಅಸ್ಥಿರ ವಿರಾಜ ಏತಗೆ ಅನುಜರು ಬಿಡುವಂತ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಮಗನೇ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ದುರುಳರ ಬೋಧೆಗೆ ಕಿವಿಗೊಡದಿರು ಜೋಕೆ ಸ್ಥಿರವಲ್ಲ ವೈಭವ ಅಸ್ಥಿರ ವಿರಾಜ ಸ್ಥಿರವಲ್ಲ ವೈಭವ ಅಸ್ಥಿರ ವಿರಾಜ ಏತಕ್ಕೆ ಅನುಜರು ಬಿಡುವಂತ ಮಗನೇ ಪರಮಾತ್ಮರು ಹೇಳುತ್ತೆ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡೆಯುವುದು ಸರಿ, ನಿನ್ನ ಇಷ್ಟದಂತೆ ಭೂಮಿಯನ್ನು ಕೊಟ್ಟು ಅವರನ್ನು ಆದರಿಸು, ಇದೇ ನನ್ನ ಅಭಿಮತ. ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೇಕೆ? ನಿನಗಾಗಲಿ ಕೃಷ್ಣನಿಗಾಗಲಿ ಪಿತಾಮಹನಿಗಾಗಲಿ ನನ್ನೊಬ್ಬನಲ್ಲಿಯೇ ದೋಷಗಳು ಕಂಡು ಬರುವವು. ಏಕೆ? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದ್ರಿ. ಇನ್ನು ಮಹಾನುಭಾವನಾದ ಕೃಷ್ಣ
ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಹೇಳಿ ಮುಗಿಸಿದೆ. ಆದರೆ ನಿಮ್ಮಗಳ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಭಿಮಾನ. ವಿಚಾರ ಮಾಡು ಕೌರವೇ. ಸಾಕು, ನಿಲ್ಲಿಸು ನಿನ್ನ ವಾಕ್ಪಡುತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಆಗಲ್ಲ ಕೃಷ್ಣ, ಹೇಳುವನು ಕೇಳು. ಈ ಕೆಚ್ಚದೆಯ ಕೌರವನನ್ನು ಕೊಚ್ಚಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಪ್ರಾಣಮಿತ್ರ ಕರ್ಣನನ್ನು ಒದಿಸಬೇಕೆಂದನಲ್ಲವೇ ಆ ನಿನ್ನ ಹೇಳಿ ಪಾರ್ಥ? ಅದು ದುರಹಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತಹ ಕಪಟಿ ಸ್ನೇಹ ಬಯಸಿದ್ರಲ್ಲವೇ ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರಿಬ್ಬರನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನಾರಿಸುವ ಯೋಜನೆ ಮಾಡುತ್ತಿರುವವರಲ್ಲವೇ ಆ ನಿನ್ನ ಲಜ್ಜೆಗೆಟ್ಟ ಪಾಂಡವರು. ಅದು ದುರಾಗ್ರಹ. ನಾವೇ ಸಮರ್ಥರು, ಜಯಶೀಲರು ಎಂದು ಜಂಬಗೊಳ್ಳುತ್ತಿರುವುದೇ ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವುಗಳು ಯಾರೇ ಏನೇ ಹೇಳಿದರು ಈ ಕೌರವನ ನಿರ್ಧಾರ ಚಲಿಸಲಾರನು, ಚಲಿಸುವುದೂ ಇಲ್ಲ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ನೀನಿನ್ನು ಹೊರಡಬಹುದು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಗುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ನಿನ್ನಂತಹ ಯುದ್ಧ ನುಡಿಗಳಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಗಜ ಸಹೋದರ ಶಾಸನ. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯದಳು ಶಾಸನ. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯಗಳು. ದೊಡ್ಡ ಪಾಂಡವರ ಮುಟ್ಟಿ ಮುರಿಯುವೆ, ದೊಡ್ಡ ಪಾಂಡವರ ಮುಟ್ಟಿ ಮುರಿಯುವೆ, ಕೊಟ್ಟಿಕೊಳ್ಳುವೆ ನೆರೆಯೊಳಗೆ, ಕೊಟ್ಟಿಕೊಳ್ಳುವೆ ನೆರೆಯೊಳಗೆ. ಬಲ ಬಲ ಸಹೋದರ. ಏಡಿ ಪಾಂಡವರ ಕೂಡಿ ಮಾಡುವುದು ಬೇಡವೇ ಬೇಸರವೋ, ಬೇಡ ಬೇಡ ಬಲ ಬೇಸರವೋ, ಬೇಡ ಬೇಡ ಬಲ ಬೇಸರವೋ. ಕೃಷ್ಣ, ಆ ನಿನ್ನ ಪಾಂಡವರ ಸೈನಾ ಸಮುದ್ರವನ್ನೇ ಕಲಕಿ ಬಿಡುವಂತಹ ಗಂಡುಗರುಗಳು ನಾವೆಂದು ತಿಳಿ. ಆ ನಿನ್ನ ಬಂಡೆದೆ ಭೀಮನ ರುಂಡವನ್ನು ಚಂಡಾಡಿ ಅವನ ಗುಂಡಿಗೆ ಬಿಸಿ ರಕ್ತಪಾನ ಮಾಡದ ಹೊರತು ಎಲ್ಲಿಹುದು ಶಾಂತಿ? ಹೋಗು ಕೃಷ್ಣ, ಸಮರವೇ ಸ್ಥಿತಿಯನ್ನು ತಿಳಿಸಿಬಿಡು. ದುರ್ಯೋಧನ ಸಿಂಧು ರಾಜ ಮಾಡುವೆನು ವಂಶದ್ರೋಹಿಗಳ ತಲದಿನ ಶಿರವನ್ನು ಕಡೆದು ತಲೆಯನಾರ ಪೇರೀಕ್ಷಣ. ಶಿರವನ್ನು ಕಡೆದು ತಲೆಯನಾರ ಪೇರೀಕ್ಷಣ. ಅಡಿಯೋಳು ಮೊಟ್ಟೆ ಅಡಿಯೋಳು ಮೊಟ್ಟೆ ಅಡಿಯೋಳು ಮೊಟ್ಟೆ. ಕೃಷ್ಣ, ಸೈಂಧವ, ಈ ನಮ್ಮ ದುರ್ಯೋಧನ ಹೇಳಿದಂತೆ ಈ ಸಭೆಯನ್ನು ಬಿಟ್ಟು ಹೊರಡಿಲ್ಲಂದರೆ ಈ ಗದೆಯಿಂದ ಹೊರದು ಬಿಸಾಡುವೆನು. ದುರ್ಯೋಧನ ದುಶಾಸನರ ಅಭಿಮತವೇ ನನ್ನ ಅಭಿಮತ. ರಾಜೇಂದ್ರ, ಕನ್ನಡ ಆ ಅರ್ಜುನನ ಮೇಲಿನ ಹಗೆದಿರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ಈ ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನಿನ್ನ ಕೇವಲ ವೈಯಕ್ತಿಕ ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ಧ್ವಂಸ ಮಾಡಲು ಯೋಚಿಸುವೆಯಾ? ಇದು ನಿನಗೆ ಧರ್ಮವೇ? ಕೃಷ್ಣ, ಧರ್ಮದ ನುಡಿಗಳು ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾದರೂ ಏಕೆ ದಾತನಾರೋ.
ದಿಟವಿದು ತಿಳಿ ಬಲ ಬಲ ಕರ್ಣ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನಿ ಕರ್ಣ ಹಠವಂತರು ನಾವು ದಿಟವಿದು ತಿಳಿನಿ ದುರಗಳು ಪಾತನ ಸಿರ ಕಡಿದಿಡುವೆ ಕರ್ಣ ದುರಗಳು ಪಾತನ ಸಿರ ಕಡಿದಿಡುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ ಕೃಷ್ಣ ಕರ್ಣ ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ